ಇನ್ನೊಂದು ಕರಾವಳಿ ಕರ್ನಾಟಕದಲ್ಲಿರೋ ಕೆಲವು ಬ್ಯೂಟಿಫುಲ್ ಬೀಚಸ್ನ ನೋಡ್ಕೊಂಡು ಬಂದಮೇಲೆ ನಾವು ನಮ್ಮ ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿರೋ ಮೂಕನಮನೆ ವಾಟರ್ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಕರ್ನಾಟಕ ಅಂದ ತಕ್ಷಣ ಏನೋ ಒಂಥರ ಖುಷಿ ಆಗುತ್ತೆ. ನಾವು ಎಷ್ಟೇ ಸ್ಟೇಟ್ಸ್ ನೋಡಿದ್ರೂ ನಮ್ಮೂರನ್ನ ಎಕ್ಸ್ಪ್ಲೋರ್ ಮಾಡಬೇಕಾದ್ರೆ ಸಿಗೋ ಖುಷಿನೇ ಬೇರೆ. ಅದರಲ್ಲೂ ನಮ್ಮ ವೆಸ್ಟರ್ನ್ ಘಾಟ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಫಾರೆಸ್ಟ್ ಮಧ್ಯ ಬರ್ಡ್ ಸೌಂಡ್ ಮಾಡ್ತಿರೋ ಟೈಮಲ್ಲಿ ನಾವು ಇಡೋ ಪ್ರತಿ ಹೆಜ್ಜೆ ಕೂಡ ಒಂದು ಡಿಫ್ರೆಂಟ್ ಫೀಲಿಂಗ್ ಕೊಡುತ್ತೆ. ಡ್ರೈಡ್ ಲೀವ್ಸ್ಗಳ ಮೇಲೆ ಕಾಲಿಟ್ಟಾಗ ಆಗೋ ಸೌಂಡ್ ಕಾರ್ನಲ್ಲಿ ಡೈರೆಕ್ಟ್ ಆಗಿ ಬಂದು ಹೇಳಿದ್ರೆ ಸಿಗಲ್ಲ. ಎತ್ತೂರ್ ಹತ್ರ ಇರೋ ಎಷ್ಟು ವಾಟರ್ ಫಾಲ್ಸ್ಗಳಲ್ಲಿ ಇದು ಒಂದು. ಮೂಕನಮನೆ ಫಾಲ್ಸ್ ಎತ್ತೂರಿಂದ 15 ಕಿಲೋಮೀಟರ್ಸ್ ದೂರದಲ್ಲಿದೆ. ಅತ್ತಿಹಳ್ಳಿಯಿಂದ ಬಹಳನೇ ಹತ್ರ. ಮಳೆಗಾಲದಲ್ಲಿ ಕೆಳಗಿಳಿದು ಹೋಗೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಆ್ಯಂಡ್ ತುಂಬ ರಿಸ್ಕಿ ಕೂಡ. ವಾಟರ್ ಫಾಲ್ಸ್ ಹತ್ರ ಹೋದ ತಕ್ಷಣ ಬೇರೇನೂ ಕೆಲಸಲ್ಲ, ಜಸ್ಟ್ ನೀರಿನ ಸೌಂಡ್ ಮಾತ್ರ. ಬೆಸ್ಟ್ ಟೈಮ್ ಟು ವಿಸಿಟ್ ಆಸ್ ಆಲ್ವೇಸ್ ಫ್ರಮ್ ಅಕ್ಟೋಬರ್ ಟು ಮಾರ್ಚ್. ನೀರು ಚೆನ್ನಾಗಿದ್ರೆ ವ್ಯೂ ಇನ್ನೂ ಬ್ಯೂಟಿಫುಲ್ ಆಗಿರತ್ತೆ. ಮಳೆ ಎಲ್ಲ ಸ್ವಲ್ಪ ಕಮ್ಮಿ ಆದಮೇಲೆ ಜನವರಿ ಅಥವಾ ಫೆಬ್ರವರಿಗೆ ಹೋದರೆ ವಾಟರ್ಫಾಲ್ಸ್ ಮುಂಚೆ ಸಿಗೋ ಈ ನೀರಲ್ಲಿ ಆಟಾಡೋ ಎಕ್ಸ್ಪೀರಿಯನ್ಸ್ ಇಸ್ ಸೋ ರಿಫ್ರೆಶಿಂಗ್. Thanks for subscribing to our channel, and if you haven't subscribed to our channel, please do consider to subscribe and hit the bell icon to receive further notifications. And if you like the video, please do share it with your friends and family. And thank you so much for watching the video.